Dear students, today I am going to explain you the objectives of editing. The objectives of the editing have been classified under two heads. First one, main objective, and second one, subsidiary objective. The main objectives of the edit are also known as primary objectives of the edit. So let me explain the main objectives of the edit. The main objectives of the editing is to find out the reliability of the financial position and profit and loss statements. So ಹಣಕಾಸಿನ ಒಂದು ಸಂಸ್ಥೆಯ ಹಣಕಾಸಿನ ಸ್ಥಿತಿ ಮತ್ತು ಲಾಭ ನಷ್ಟದ ವರದಿಯು ವಿಶ್ವಾಸಾರ್ಹತೆಯಿಂದ ಕೂಡಿದೆಯೋ ಇಲ್ಲವೋ ಎಂಬುದನ್ನು ಕಂಡುಹಿಡಿಯೋದು. ಸೊ ದ ಮೇನ್ ಆಬ್ಜೆಕ್ಟ್ ದಟ್ ಥಿಂಗ್ ಇಸ್ ಟು ಫೈಂಡ್ ಔಟ್ ದ ರಿಲಯಬಿಲಿಟಿ ಆಫ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಈಸ್ ನಥಿಂಗ್ ಬಟ್ ದೋಸ್ ಆರ್ ದ ಬ್ಯಾಲೆನ್ಸ್ ಶೀಟ್ ಆ್ಯಂಡ್ ಪಿ ಎಂಡ್ ಎಲ್ ಅಕೌಂಟ್. ದ ಅಬ್ಜೆಕ್ಟಿವ್ ಈಸ್ ಟು ಎನ್ಶಿಯರ್ ದಟ್ ದ ಅಕೌಂಟ್ಸ್ ರಿವೀಲ್ ಎ ಟ್ರೂ ಆ್ಯಂಡ್ ಫೇರ್ ವ್ಯೂ ಆಫ್ ದ ಬಿಸ್ನೆಸ್ ಆ್ಯಂಡ್ ಇಟ್ಸ್ ಟ್ರಾನ್ಸಾಕ್ಷನ್ಸ್. ವ್ಯವಹಾರದ ಮತ್ತು ಅದರ ವಹಿವಾಟಿನ ಬಗ್ಗೆ ನಿಜವಾದ ಮತ್ತು ನ್ಯಾಯಯುತವಾದ ದೃಷ್ಟಿಕೋನಗಳನ್ನು ಖಾತೆಗಳು ಬಹಿರಂಗಪಡಿಸುತ್ತವೆ ಎಂದು ಖಚಿತಪಡಿಸಿಕೊಳ್ಳುವುದು ಕೂಡ ಲೆಕ್ಕ ಪರಿಶೋಧನೆಯ ಒಂದು ಮೂಲ ಉದ್ದೇಶವಂತ ಹೇಳ್ಬೋದು. ವೆದರ್ ದ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಶೋಸ್ ಎ ಟ್ರೂ ಆ್ಯಂಡ್ ಫೇರ್ ವ್ಯೂ ಆಫ್ ದ ಬಿಸ್ನೆಸ್ ಆ್ಯಂಡ್ ಆಲ್ಸೋ ಇಟ್ಸ್ ಟ್ರಾನ್ಸಾಕ್ಷನ್ಸ್. ಸೊ ದಟ್ ಈಸ್ ದ ಆಬ್ಜೆಕ್ಟಿವ್ ಆಫ್ ದ ಎಡಿಟಿಂಗ್. ನೆಕ್ಸ್ಟ್, ದ ಆಬ್ಜೆಕ್ಟಿವ್ ಈಸ್ ಟು ವೆರಿಫೈ ಆ್ಯಂಡ್ ಎಸ್ಟಾಬ್ಲಿಷ್ ದ್ಯಾಟ್ ಆ್ಯಟ್ ಎ ಗಿವನ್ ಡೇಟ್ ಆ್ಯಂಡ್ ದ ಬ್ಯಾಲೆನ್ಸ್ ಶೀಟ್ ಪ್ರೆಸೆಂಟ್ಸ್ ಎ ಟ್ರೂ ಆ್ಯಂಡ್ ಫೇರ್ ವ್ಯೂ ಆಫ್ ದ ಫೈನಾನ್ಷಿಯಲ್ ಪೊಸಿಷನ್ ಆಫ್ ದ ಬಿಸ್ನೆಸ್ ಆ್ಯಂಡ್ ದ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಗಿವ್ಸ್ ದ ಟ್ರೂ ಆ್ಯಂಡ್ ಫೇರ್ ವ್ಯೂ ಆಫ್ ದ ಪ್ರಾಫಿಟ್ ಆ್ಯಂಡ್ ಲಾಸ್ ದ ಅಕೌಂಟಿಂಗ್ ಪೀರಿಯಡ್. ಒಂದು ನಿರ್ದಿಷ್ಟ ದಿನಾಂಕದಂದು ಬ್ಯಾಲೆನ್ಸ್ ಶೀಟು ಒಂದು ವ್ಯವಹಾರದ ಆರ್ಥಿಕ ಸ್ಥಿತಿಯ ನಿಜವಾದ ಮತ್ತು ನ್ಯಾಯಯುತವಾದ ದೃಷ್ಟಿಕೋನವನ್ನು ಒದಗಿಸುತ್ತದೆಯೇ ಮತ್ತು ಲಾಭ ನಷ್ಟದ ಖಾತೆಯು ಒಂದು ನಿರ್ದಿಷ್ಟ ಅವಧಿಗೆ ಸಂಬಂಧಪಟ್ಟಂಥ ಲಾಭ ನಷ್ಟದ ನಿಜವಾದ ನೋಟವನ್ನು ನೀಡುತ್ತದೆಯೇ ಎಂಬುದನ್ನು ವೆರಿಫೈ ಮಾಡೋದು ಅಂದರೆ ಪರಿಶೀಲಿಸೋದು ಇದರ ಒಂದು ಮುಖ್ಯ ಉದ್ದೇಶ ಅಂತ ಹೇಳ್ಬೋದು. ಸೊ ಲೆಕ್ಕ ಪರಿಶೋಧನೆಯ ಉದ್ದೇಶಗಳಲ್ಲಿ ಮೂಲ ಉದ್ದೇಶಗಳಲ್ಲಿ ಇದು ಕೂಡ ಒಂದು. ದ ಮೇನ್ ಆಬ್ಜೆಕ್ಟಿವ್ ಆಫ್ ಎಡಿಟಿಂಗ್ ಈಸ್ ಟು ಫಾರ್ಮ್ ಆ್ಯನ್ ಇಂಡಿಪೆಂಡೆಂಟ್ ಜಜ್ಮೆಂಟ್ ಆ್ಯಂಡ್ ಒಪಿನಿಯನ್ ಅಬೌಟ್ ದ ರಿಲಯಬಿಲಿಟಿ ಆಫ್ ಅಕೌಂಟ್ಸ್ ಆ್ಯಂಡ್ ಟ್ರೂತ್ ಆ್ಯಂಡ್ ಫೇರ್ನೆಸ್ ಆಫ್ ಫೈನಾನ್ಷಿಯಲ್ ಸ್ಟೇಟ್ ಆಫ್ ಅಫೇರ್ಸ್ ಆ್ಯಂಡ್ ವರ್ಕಿಂಗ್ ರಿಸಲ್ಟ್ಸ್. ಹಿಯರ್ ಟು ಟೇಕ್ ದ ಇಂಡಿಪೆಂಡೆಂಟ್ ಜಜ್ಮೆಂಟ್ ಅಬೌಟ್ ದ ಬಿಸ್ನೆಸ್ ವಿ ನೀಡ್ ಸಮ್ ರಿಲಯಬಿಲಿಟಿ ಆಫ್ ಅಕೌಂಟ್ಸ್ ಆ್ಯಂಡ್ ಟ್ರೂತ್ ಆ್ಯಂಡ್ ಫೇರ್ನೆಸ್ ಆಫ್ ದ ಫೈನಾನ್ಷಿಯಲ್ ಸ್ಟೇಟ್. ಸೊ ಅದರ್ವೈಸ್ ವಿ ಕಾಂಟ್ ಟೇಕ್ ದ ಇಂಡಿಪೆಂಡೆಂಟ್ ಜಜ್ಮೆಂಟ್. ಇಲ್ಲಿ ಲೆಕ್ಕ ಪರಿಶೋಧನೆಯ ಮುಖ್ಯ ಉದ್ದೇಶ ಖಾತೆಗಳ ವಿಶ್ವಾಸಾರ್ಹತೆ ಮತ್ತು ಸತ್ಯ ಮತ್ತು ಹಣಕಾಸಿನ ಸ್ಥಿತಿಗಳ ನ್ಯಾಯ ಕೆಲಸದ ಫಲಿತಾಂಶಗಳ ಬಗ್ಗೆ ಸ್ವತಂತ್ರ ತೀರ್ಮಾನಗಳನ್ನು ಮತ್ತು ಅಭಿಪ್ರಾಯಗಳನ್ನು ರೂಪಿಸಲು ಲೆಕ್ಕ ಪರಿಶೋಧನೆ ಸಹಾಯ ಮಾಡುತ್ತಂತ ಹೇಳ್ಬೋದು. ದ ಆಬ್ಜೆಕ್ಟಿವ್ ಆಫ್ ಎಡಿಟಿಂಗ್ ಈಸ್ ಟು ವೆರಿಫೈ ಆ್ಯಂಡ್ ರಿಪೋರ್ಟ್ ವೆದರ್ ದ ಬ್ಯಾಲೆನ್ಸ್ ಶೀಟ್ ಆ್ಯಂಡ್ ದ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಹ್ಯಾವ್ ಬೀನ್ ಡ್ರಾನ್ ಅಪ್ ಪ್ರಾಪರ್ಲಿ ಅಕಾರ್ಡಿಂಗ್ ಟು ದ ಕಂಪನೀಸ್ ಆ್ಯಕ್ಟ್. ಕಂಪನಿ ಕಾಯ್ದೆ ಪ್ರಕಾರ ಬ್ಯಾಲೆನ್ಸ್ ಶೀಟನ್ನು ಮತ್ತು ಪಿ ಎಂಡ್ ಎಲ್ ಖಾತೆಯನ್ನು ಸರಿಯಾಗಿ ಡ್ರಾ ಮಾಡಿದ್ದಾರೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿ ವರದಿಯನ್ನು ಸಂಬಂಧಪಟ್ಟಂತಹ ವ್ಯಕ್ತಿಗಳಿಗೆ ಲೆಕ್ಕ ಪರಿಶೋಧನೆಯು ಏನು ಮಾಡ್ತದಪ್ಪ ಅಂದರೆ ಸಬ್ಮಿಟ್ ಮಾಡುವಂಥ ಉದ್ದೇಶವನ್ನು ಹೊಂದಿದೆ.
Let me explain subsidiary objectives of auditing. Subsidiary objectives of auditing are classified under two heads. First one, detection and prevention of fraud. Second one, detection and prevention of errors. ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಪ್ರೈಮರಿ ಆಬ್ಜೆಕ್ಟಿವ್ಸ್ ಆಫ್ ಅಡಿಟಿಂಗ್ ಬಗ್ಗೆ ತಿಳಿದುಕೊಂಡಿದ್ದೀರಾ? ಪ್ರೈಮರಿ ಆಫ್ ಆಬ್ಜೆಕ್ಟಿವ್ಸು ವೆರಿಫೈ ಆ್ಯಂಡ್ ರಿಪೋರ್ಟ್ ವೆದರ್ ದ ಬ್ಯಾಲೆನ್ಸ್ ಶೀಟ್ ಆ್ಯಂಡ್ ದ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಹ್ಯಾವ್ ಬಿನ್ ಡ್ರಾನ್ ಅಪ್ ಪ್ರಾಪರ್ಲಿ ಅಕಾರ್ಡಿಂಗ್ ಟು ದ ಕಂಪನೀಸ್ ಆ್ಯಕ್ಟ್. ಸೊ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗಳಾದಂತಹ ಬ್ಯಾಲೆನ್ಸ್ ಶೀಟು ಮತ್ತು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟು ಕಂಪನಿಗಳ ಕಾಯ್ದೆ ಪ್ರಕಾರ ಪ್ರಿಪೇರ್ ಮಾಡಲ್ಪಟ್ಟಿವೆಯೋ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ತದೆ. ಲೆಕ್ಕ ಪರಿಶೋಧಕನು ಷೇರುದಾರರಿಗೆ ಅಥವಾ ತನ್ನನ್ನು ಅಪಾಯಿಂಟ್ ಮಾಡಿದಂಥ ವ್ಯಕ್ತಿಗಳಿಗೆ ಸರಿಯಾದ ಮಾಹಿತಿಯನ್ನು, ಅಂದರೆ ಲೆಕ್ಕ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನು ಸರಿಯಾಗಿ ವೆರಿಫೈ ಮಾಡಬೇಕಪ್ಪ ಅಂತಂದ್ರೆ ಆತ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗಳು ಒಳಗೊಂಡಿರುವಂತಹ ಎರರ್ಸ್ಗಳನ್ನು ಮತ್ತು ಫ್ರಾಡ್ಸ್ಗಳನ್ನು ಡಿಟೆಕ್ಷನ್ ಮಾಡಬೇಕಾಗ್ತದೆ ಮತ್ತು ಅವುಗಳ ಬಗ್ಗೆ ಪ್ರಿವೆನ್ಷನ್ ತೆಗೆದುಕೊಳ್ಳಬೇಕಾಗ್ತದೆ. ಸೊ ಅವುಗಳನ್ನು ನಾವು ಸೆಕೆಂಡರಿ ಆಬ್ಜೆಕ್ಟಿವ್ಸ್ ಆಫ್ ಅಡಿಟಿಂಗ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಫಸ್ಟ್ ಒನ್, ಡಿಟೆಕ್ಷನ್ ಆ್ಯಂಡ್ ಪ್ರಿವೆನ್ಷನ್ ಆಫ್ ಫ್ರಾಡ್. ಸೊ ಇದ್ರ ಬಗ್ಗೆ ನಾವು ನೋಡೋಣ. ಲೆಟ್ ಮೀ ಎಕ್ಸ್ಪ್ಲೇನ್ ವಾಟ್ ಈಸ್ ಫ್ರಾಡ್. ಫ್ರಾಡ್ ಮೀನ್ಸ್ ಇಂಟೆನ್ಷನಲ್ ಮಿಸ್ ರೀಪ್ರೆಸೆಂಟೇಷನ್ ಆಫ್ ಫೈನಾನ್ಷಿಯಲ್ ಇಂಫಾರ್ಮೇಷನ್ ಬೈ ಮ್ಯಾನೇಜ್ಮೆಂಟ್, ಎಂಪ್ಲಾಯೀಸ್ ಆರ್ ಥರ್ಡ್ ಪಾರ್ಟೀಸ್. ಇಲ್ಲಿ ವಂಚನೆ ಎಂದರೆ ಒಂದು ಸಂಸ್ಥೆಯ ನೌಕರರು ಮತ್ತು ಮೂರನೆಯ ವ್ಯಕ್ತಿಗಳು ಒಂದು ಸಂಸ್ಥೆಯ ಹಣಕಾಸಿನ ಮಾಹಿತಿಯನ್ನು ಉದ್ದೇಶಪೂರ್ವಕವಾಗಿ ತಪ್ಪಾಗಿ ನಿರೂಪಣೆ ಮಾಡೋದು. ಸೊ ತಪ್ಪಾಗಿ ಅದನ್ನು ಸಬ್ಮಿಟ್ ಮಾಡೋದು. ಸೊ ಇದಕ್ಕೆ ನಾವು ಫ್ರಾಡ್ ಅಂತ ಕರಿತೀವಿ. ಸೊ ಆಡಿಟರ್ ಆದವನು ಮೊದಲು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ನಲ್ಲಿರುವಂತಹ ವಂಚನೆಗಳನ್ನು ಪತ್ತೆ ಮಾಡಿ ತಡೆಗಟ್ಟುವಂಥ ಕರ್ತವ್ಯ ಆಡಿಟರ್ದ ಆಗಿರ್ತದೆ. ಓಕೆ, ಲೆಟ್ ಮೀ ಎಕ್ಸ್ಪ್ಲೇನ್ ದ ಟೈಪ್ಸ್ ಆಫ್ ಫ್ರಾಡ್ಸ್. ನಾವು ವಂಚನೆಗಳ ಪ್ರಕಾರಗಳನ್ನು ನೋಡೋದಾದರೆ, ಫಸ್ಟ್ ಒನ್ ಮಿಸ್ ಅಪ್ರೋಪ್ರಿಯೇಷನ್, ಸೆಕೆಂಡ್ ಒನ್ ಮೆನಿಪ್ಯುಲೇಷನ್. ಮಿಸ್ ಅಪ್ರೋಪ್ರಿಯೇಷನ್ ಅಂದರೆ ದುರುಪಯೋಗ ಅಂತ ನಾವು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀವಿ. ಮೆನಿಪ್ಯುಲೇಷನ್ ಅಂತಂದರೆ ಶೋವಿಂಗ್ ಇನ್ ಕರೆಕ್ಟ್ ಫಿಗರ್ಸ್. ಸೊ ಹಣಕಾಸಿನ ಮಾಹಿತಿಯ ಒಳಗೊಂಡಿರುವಂಥ ಅಂಕಿಅಂಶಗಳನ್ನು ತಪ್ಪಾಗಿ ಇತರರಿಗೆ ತೋರಿಸೋದು. ಸೊ ದಟ್ ಈಸ್ ಮೆನಿಪ್ಯುಲೇಷನ್. ಇಲ್ಲಿ ಮಿಸ್ ಅಪ್ರೋಪ್ರಿಯೇಷನ್ ಯಾವ ರೀತಿ ಆಗುತ್ತೆ ಅಂದರೆ ವಂಚನೆಯನ್ನು ಯಾವ ರೀತಿ ಮಾಡ್ತಾ ಹೋಗ್ತಾರೆ ಅಂತಂದರೆ, ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಕ್ಯಾಶ್. ಸೊ ನಗದು ದುರುಪಯೋಗ, ಒಂದು ಸಂಸ್ಥೆಯ ಲೆಕ್ಕಿಗನು ಮತ್ತು ಮ್ಯಾನೇಜ್ಮೆಂಟ್ ಸ್ವೀಕರಿಸಿದಂಥ ಹಣವನ್ನು ಲೆಕ್ಕ ಪುಸ್ತಕದಲ್ಲಿ ಬರೆಯದೇ ಇರಬಹುದು ಅಥವಾ ಸ್ವೀಕರಿಸಿದ ಹಣಕ್ಕಿಂತ ಕಡಿಮೆ ಅಮೌಂಟನ್ನು ಬರಿಬೋದು. ನೆಕ್ಸ್ಟ್ ಒನ್ ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಗೂಡ್ಸ್, ಸರಕುಗಳ ದುರುಪಯೋಗ. ಸೊ ಸಂಸ್ಥೆಯ ಕಚೇರಿಯ ಕೆಲಸಕ್ಕೆ ತೆಗೆದುಕೊಂಡ ಬಂದಂತಹ ಸರಕುಗಳನ್ನು, ಸ್ಟೇಷನರಿ ಐಟಮ್ಸ್ಗಳನ್ನು ಮ್ಯಾನೇಜ್ಮೆಂಟ್ ಮತ್ತು ಅಲ್ಲಿರುವಂಥ ನೌಕರರು ತಮ್ಮ ಸ್ವಂತ ಬಳಕೆಗಾಗಿ ಅದನ್ನು ಉಪಯೋಗಿಸಿಕೊಳ್ಳೋದು. ಸೊ ಅದು ಮಿಸ್ ಅಪ್ರೋಪ್ರಿಯೇಷನ್ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಅಸೆಟ್ಸ್, ಸಂಸ್ಥೆಯ ಸ್ವತ್ತುಗಳನ್ನು ಅಂದರೆ ಫರ್ನಿಚರ್ ಆಗಿರ್ಬೋದು ಮಷಿನ್ಸ್ಗಳಾಗಿರ್ಬೋದು. ಸೊ ಇವುಗಳನ್ನು ಮ್ಯಾನೇಜರ್ಸ್ಗಳು ಮತ್ತು ಅಕೌಂಟೆಂಟ್ಗಳು ತಮ್ಮ ಸ್ವಂತ ಉಪಯೋಗಕ್ಕಾಗಿ ಬಳಸಿಕೊಂಡ್ರೆ ಅದನ್ನು ನಾವು ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಅಸೆಟ್ಸ್ ಅಂತ ಹೇಳ್ತೀವಿ. ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಲೇಬರ್ ಅಂದರೆ ಒಂದು ಸಂಸ್ಥೆಯಲ್ಲಿ ಇರುವಂತಹ ಪ್ಯೂನ್ಗಳನ್ನು ಆ ಸಂಸ್ಥೆಯ ಮ್ಯಾನೇಜರ್ಸ್ಗಳು ಅಥವಾ ಮ್ಯಾನೇಜ್ಮೆಂಟು ತಮ್ಮ ವೈಯಕ್ತಿಕ ಕೆಲಸಗಳನ್ನು ಮಾಡಲು ಅವರಿಂದ ಕೆಲಸವನ್ನು ತೆಗೆದುಕೊಂಡು
ಅವರಿಗೆ ಸಂಬಳವನ್ನು ಸಂಸ್ಥೆ ಪರವಾಗಿ ನೀಡಿದರೆ ಅದು ಮಿಸ್ ಅಪ್ರೋಪ್ರಿಯೇಷನ್, ಅಂದರೆ ಅದು ಕೂಡ ಒಂದು ಫ್ರಾಡ್ ಆಗುತ್ತೆ. ಸೊ ಕಾರ್ಮಿಕನಿಗೆ ಸಂಬಳವನ್ನು ನೀಡೋದು ಸಂಸ್ಥೆಯಾದರೆ ಆ ಪ್ಯೂನು ಮ್ಯಾನೇಜರ್ ಮತ್ತು ಅಲ್ಲಿರುವಂಥ ಲೆಕ್ಕಿಗರ ಮನೆಯಲ್ಲಿ ಅವರ ವೈಯಕ್ತಿಕ ಕೆಲಸಗಳನ್ನು ಮಾಡಿದರೆ ಅದು ಫ್ರಾಡ್. ನೆಕ್ಸ್ಟ್ ಒನ್, ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಅಮೆಂಟೀಸ್ ಅಂತ ಕರಿತೀವಿ. ಅಂದರೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಸೀನಿಯರ್ ಆಫೀಸರ್ಸ್ಗಳಿಗೆ ಕೊಟ್ಟಂಥ ಸೌಕರ್ಯಗಳ ದುರುಪಯೋಗ ಅಂತ ಹೇಳ್ಬೋದು. ಸೀನಿಯರ್ ಆಫೀಸರ್ಸ್ಗಳಿಗೆ ಕಂಪನಿಯ ಪರವಾಗಿ ಕೆಲಸವನ್ನು ಮಾಡಲು ಕಾರ್ಗಳನ್ನು, ಬಂಗಲೆಗಳನ್ನು, ಟೆಲಿಫೋನ್ಗಳನ್ನು ನೀಡಿರ್ತಾರೆ. ಸೊ ಅವುಗಳನ್ನು ಕಂಪನಿಯ ಪರ್ಪಸ್ಸಾಗಿ ಯೂಸ್ ಮಾಡಿದರೆ ಮಾತ್ರ ಅದು ಏನಾಗುತ್ತಪ್ಪ ಅಂತಂದರೆ ಲೀಗಲ್ ಆಗುತ್ತೆ. ಸೊ ಅದನ್ನು ಸ್ವಂತ ಬಳಕೆಗೋಸ್ಕರ ಕಾರು, ಟೆಲಿಫೋನು, ಸೊ ಬಂಗಲೆಯನ್ನು ಅಂದರೆ ಇನ್ನಿತರ ಸೌಕರ್ಯಗಳನ್ನು ಯೂಸ್ ಮಾಡಿದರೆ ಅದು ಮಿಸ್ ಅಪ್ರೋಪ್ರಿಯೇಷನ್ ಆಗುತ್ತೆ. ಕ್ಲಿಯರ್? ಓಕೆ. ಮ್ಯಾನಿಪ್ಯುಲೇಷನ್ ಶೋವಿಂಗ್ ಇನ್ ಕರೆಕ್ಟ್ ಫಿಗರ್ಸ್. ಸೊ ಇಲ್ಲಿ ಮ್ಯಾನಿಪ್ಯುಲೇಷನ್ ಅನ್ನೋದು ಇನ್ಕರೆಕ್ಟ್ ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ನಲ್ಲಿರುವಂತಹ ಫಿಗರ್ಸ್ಗಳನ್ನು ತಪ್ಪಾಗಿ ತೋರಿಸೋದಂತ ಅರ್ಥ ಆಗುತ್ತೆ. ಸೊ ಈ ರೀತಿ ಏಕೆ ಇನ್ಕರೆಕ್ಟ್ ಫಿಗರ್ಸ್ಗಳನ್ನು ತೋರಿಸ್ತಾರೆ ಅಂತಂದರೆ, ಟು ಅಟ್ರ್ಯಾಕ್ಟ್ ದ ಇನ್ವೆಸ್ಟರ್ಸ್ ಆ್ಯಂಡ್ ಬ್ಯಾಂಕರ್ಸ್ ಫಾರ್ ಗೆಟಿಂಗ್ ದ ಲೋನ್, ಟು ಅಟ್ರ್ಯಾಕ್ಟ್ ದ ಕಸ್ಟಮರ್ಸ್. ಸೊ ಹೂಡಿಕೆದಾರರನ್ನು, ಬ್ಯಾಂಕರ್ಸ್ಗಳನ್ನು ಮತ್ತು ಕಸ್ಟಮರ್ಸ್ಗಳನ್ನು ಅಟ್ರ್ಯಾಕ್ಟ್ ಮಾಡಲು ಸೊ ಅವರು ಇನ್ಕರೆಕ್ಟ್ ಫಿಗರ್ಸ್ಗಳನ್ನು ಅಕೌಂಟೆಂಟ್ಗಳು ಏನು ಮಾಡ್ತಾರೆ, ತೋರಿಸ್ತಾರೆ. ಸೊ ದಟ್ ಈಸ್ ದ ಮ್ಯಾನಿಪ್ಯುಲೇಷನ್. ಸೊ ನಾವು ಮ್ಯಾನಿಪ್ಯುಲೇಷನನ್ನು ಎರಡು ರೀತಿಯಾಗಿ ನೋಡ್ಬೋದು. ಸೊ ಮ್ಯಾನಿಪ್ಯುಲೇಷನ್ ಅಂದರೆ ಇನ್ಕರೆಕ್ಟ್ ಫಿಗರ್ಸ್ಗಳನ್ನ ಯಾವ ರೀತಿ ತೋರಿಸ್ತಾರೆ ಅಂದರೆ, ಫಸ್ಟ್ ಒನ್, ಶೋ ಮೋರ್ ಪ್ರಾಫಿಟ್ ದ್ಯಾನ್ ಆ್ಯಕ್ಚುಯಲ್ ಪ್ರಾಫಿಟ್. ಇಲ್ಲಿ ನೈಜವಾಗಿ ಸಂಸ್ಥೆ ಗಳಿಸಿದಂಥ ಲಾಭಕ್ಕಿಂತ ಹೆಚ್ಚಿನ ಲಾಭವನ್ನು ಅಕೌಂಟ್ ಪುಸ್ತಕಗಳಲ್ಲಿ ರೆಕಾರ್ಡ್ ಮಾಡ್ತಾರೆ. ಬಿಕಾಸ್ ಆಫ್ ಟು ಅಟ್ರ್ಯಾಕ್ಟ್ ದ ಇನ್ವೆಸ್ಟರ್ಸ್. ಸೊ ಹೂಡಿಕೆದಾರರನ್ನು ಅಟ್ರ್ಯಾಕ್ಟ್ ಮಾಡಲಾಗಿರ್ಬೋದು. ಸೊ ಹೂಡಿಕೆದಾರರು ಕೇವಲ ಅತಿ ಹೆಚ್ಚು ಲಾಭ ಗಳಿಸುವಂಥ ಸಂಸ್ಥೆಗಳಲ್ಲಿ ತಮ್ಮ ಹೂಡಿಕೆ ಮಾಡೋದರಿಂದ ಸಂಸ್ಥೆ ತನ್ನ ಆ್ಯಕ್ಚುಯಲ್ ಲಾಭಕ್ಕಿಂತ, ನೈಜ ಲಾಭಕ್ಕಿಂತ ಹೆಚ್ಚು ಪ್ರಮಾಣದ ಲಾಭವನ್ನು ತೋರಿಸ್ತದೆ. ಸೊ ಇಟ್ ಈಸ್ ದ ಮ್ಯಾನಿಪ್ಯುಲೇಷನ್. ಸೆಕೆಂಡ್ ಒನ್, ಶೋ ಲೆಸ್ ಪ್ರಾಫಿಟ್ ದ್ಯಾನ್ ದ ಆ್ಯಕ್ಚುಯಲ್ ಪ್ರಾಫಿಟ್. ಸೊ ವಾಸ್ತವವಾಗಿ ಗಳಿಸಿದ ಲಾಭಕ್ಕಿಂತ ಕಡಿಮೆ ಲಾಭವನ್ನು ಸಹ ತೋರಿಸೋದು, ಇದು ಕೂಡ ಒನ್ ಟೈಪ್ ಆಫ್ ಮ್ಯಾನಿಪ್ಯುಲೇಷನ್. ಸೊ ಇದನ್ನು ಸರ್ಕಾರಕ್ಕೆ ಒಂದು ಸಂಸ್ಥೆ ತನ್ನ ಲಾಭದ ಮೇಲೆ ಟ್ಯಾಕ್ಸ್ ಕಟ್ಟುವಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಅದು ಲಾಭವನ್ನು ಕಡಿಮೆ ತೋರಿಸುತ್ತೆ. ಹೆಚ್ಚಿಗೆ ಲಾಭ ತೋರಿಸಿದರೆ ಹೆಚ್ಚಿನ ಪ್ರಮಾಣದಲ್ಲಿ ಟ್ಯಾಕ್ಸ್ ಕಟ್ಟಬೇಕಾಗಿರೋದ್ರಿಂದ ಸೊ ಇಟ್ ಶೋಸ್ ದ ಲೆಸ್ ಪ್ರಾಫಿಟ್ ದ್ಯಾನ್ ದ ಆ್ಯಕ್ಚುಯಲ್ ಪ್ರಾಫಿಟ್. ಸೊ ದಟ್ ಈಸ್ ದ ಮ್ಯಾನಿಪ್ಯುಲೇಷನ್. ಆ್ಯಂಡ್ ಸೆಕೆಂಡ್ ಒನ್, ವಿಂಡೋ ಡ್ರೆಸ್ಸಿಂಗ್. ಡ್ರೆಸ್ಸಿಂಗ್ ಮೀನ್ಸ್ ಡೆಕೋರೇಷನ್. ಸೊ ದ ಬ್ಯಾಲೆನ್ಸ್ ಶೀಟ್, ಸೊ ಇಟ್ ಈಸ್ ಕಾಲ್ಡ್ ಎ ಕಂಪನೀಸ್ ವಿಂಡೋ. ಸೊ ನಾವು ಬ್ಯಾಲೆನ್ಸ್ ಶೀಟನ್ನು ಒಂದು ಸಂಸ್ಥೆಯ ವಿಂಡೋ ಕಿಟಕಿ ಅಂತ ಕರಿತೀವಿ. ಸೊ ಇಟ್ ಶೋಸ್ ಅ ಗುಡ್ ಪಿಕ್ಚರ್ ಆಫ್ ದ ಬಿಸ್ನೆಸ್ ಟು ಔಟ್ಸೈಡರ್ಸ್. ಸೊ ಇದು ಹೊರಗಿನ ವ್ಯಕ್ತಿಗಳನ್ನು ತನ್ನ ಸಂಸ್ಥೆಗೆ ಸೆಳೆಯಕ್ಕೆ ಮಾಡ್ತದಪ್ಪ ಅಂತಂದ್ರೆ ವಾಸ್ತವ ಸ್ಥಿತಿಯನ್ನು ಮರೆಮಾಚಿ ಸೊ ಆ ಸಂಸ್ಥೆಯ ಒಂದು ಗುಡ್ ಪಿಕ್ಚರನ್ನು ಏನು ಮಾಡ್ತದೆ, ಔಟ್ಸೈಡರ್ಸಿಗೆ ತೋರಿಸ್ತದೆ. ಸೊ ವಿಂಡೋ ಡ್ರೆಸ್ಸಿಂಗ್ ಈಸ್ ಎ ಪ್ರೊಸೆಸ್ ಬೈ ವಿಚ್ ದ ಕಂಪನೀಸ್ ಮ್ಯಾನಿಪ್ಯುಲೇಷನ್. ಕ್ಲಿಯರ್? ಸೊ ಇಲ್ಲಿ ಏನು ಮಾಡ್ತಾರೆ ಮ್ಯಾನಿಪ್ಯುಲೇಷನ್ ಅಂದರೆ ಇನ್ಕರೆಕ್ಟ್ ಫಿಗರ್ಸ್ಗಳನ್ನು ಔಟ್ಸೈಡರ್ಸಿಗೆ ತೋರಿಸಿ, ಅಂದರೆ ಇನ್ವೆಸ್ಟರ್ಸ್ಗೆ, ಬ್ಯಾಂಕರ್ಸ್ಗಳಿಗೆ ತೋರಿಸಿ ಅವರಿಂದ ಹೂಡಿಕೆಯನ್ನು ಮತ್ತು ಲೋನನ್ನು ತೆಗೆದುಕೊಳ್ಳೋಕೆ ಈ ರೀತಿ ಮಾಡ್ತಾ ಹೋಗ್ತಾರೆ. ಸೊ ವಿಂಡೋ ಡ್ರೆಸ್ಸಿಂಗ್ ಈಸ್ ಎ ಟೆಕ್ನಿಕ್ ಯೂಸ್ಡ್ ಬೈ ಕಂಪನೀಸ್ ಆ್ಯಂಡ್ ಫೈನಾನ್ಷಿಯಲ್ ಮ್ಯಾನೇಜರ್ಸ್ ಟು ಮ್ಯಾನಿಪ್ಯುಲೇಟ್ ಫೈನಾನ್ಸ್ ಸ್ಟೇಟ್ಮೆಂಟ್ಸ್ ಆ್ಯಂಡ್ ರಿಪೋರ್ಟ್ ಟು ಶೋ ಮೋರ್ ಫೇವರೇಬಲ್ ರಿಸಲ್ಟ್ ಆರ್ ರ್ಯಾಪಿಡ್. ಸೊ ಇಲ್ಲಿ ಕೂಡ ವಿಂಡೋ ಡ್ರೆಸ್ಸಿಂಗ್ ಅನ್ನೋದು ಕಂಪನಿಗಳು ಮತ್ತು ಹಣಕಾಸಿನ ವ್ಯವಸ್ಥಾಪಕರು ಯಾವುದೋ ಒಂದು ನಿರ್ದಿಷ್ಟ ಹಣಕಾಸಿನ ಅವಧಿಗೆ ಸಂಬಂಧಪಟ್ಟಂತೆ ಹೂಡಿಕೆದಾರರಿಗೆ ಅಥವಾ ಇನ್ನಿತರ ಔಟ್ಸೈಡರ್ಸ್ಗೆ ಅನುಕೂಲಕರ ಫಲಿತಾಂಶಗಳನ್ನು ತೋರ್ಸೋಕ್ಕೆ ಹಣಕಾಸಿನ ಸ್ಟೇಟ್ಮೆಂಟ್ಸ್ಗಳನ್ನಾಗಿರ್ಬೋದು, ಫೈನಾನ್ಸ್ ಸ್ಟೇಟ್ಮೆಂಟ್ಗಳನ್ನು ಮತ್ತು ರಿಪೋರ್ಟ್ಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ
ತೋರಿಸುವ ತೋರಿಸಲು ಬಳಸುವಂಥ ಒಂದು ತಂತ್ರ. ಸೊ ದ್ಯಾಟ್ ಈಸ್ ವಿಂಡೋ ಡ್ರೆಸ್ಸಿಂಗ್. ಅಂದರೆ ವಾಸ್ತವ ಸ್ಥಿತಿಯನ್ನು ಮರೆಮಾಚಿ ಇನ್ವೆಸ್ಟರ್ಸ್ಗಳನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಏನು ಮಾಡ್ತದಪ್ಪ ಅಂತಂದರೆ ಇದು ಈ ರೀತಿ ಮ್ಯಾನಿಪ್ಯುಲೇಷನ್ ಮಾಡ್ತದೆ. ಅಂದರೆ ಇನ್ಕರೆಕ್ಟ್ ಫಿಗರ್ಸ್ಗಳನ್ನು ತೋರಿಸ್ತದೆ. ಸೊ ಅಂದಾಗ ಮಾತ್ರ ಹೂಡಿಕೆದಾರರು ಅಟ್ರ್ಯಾಕ್ಟಾಗಿ ತಮ್ಮ ಹಣವನ್ನು ಇಂಥ ಸಂಸ್ಥೆಗಳಿಗೆ ಹೂಡಿಕೆ ಮಾಡ್ತಾರೆ. ಸೊ ವಿಂಡೋ ಡ್ರೆಸ್ಸಿಂಗ್ ಇಸ್ ದ ಜಸ್ಟ್ ಡೆಕೋರೇಷನ್ ಆಫ್ ದ ಬ್ಯಾಲೆನ್ಸ್ ಶೀಟ್. ಓಕೆ, ಕ್ಲಿಯರ್. ಟುಡೇಸ್ ಕ್ಲಾಸ್ ಈಸ್ ಕಂಪ್ಲೀಟೆಡ್. ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಎಕ್ಸ್ಪ್ಲೇನ್ ಎನದರ್ ಇಂಪಾರ್ಟೆಂಟ್ ಸಬ್ಸಿಡರಿ ಆಬ್ಜೆಕ್ಟಿವ್ಸ್ ಆಫ್ ಆಡಿಟಿಂಗ್. ಸೊ ದ್ಯಾಟ್ ಈಸ್ ಡಿಟೆಕ್ಷನ್ ಆ್ಯಂಡ್ ಪ್ರಿವೆನ್ಷನ್ ಆಫ್ ಎರರ್ಸ್.